ಡಾಕ್ಟರ್ ಬಿಎನ್ ಸುಮಿತ್ರಾಬಾಯಿ. ಮಲೆನಾಡಿನ ಸೆರಗು ಹಾಸನ ಇವರ ತವರು. ಬಿ ನರಸಿಂಹಮೂರ್ತಿ ಆಚಾರ್ ಹಾಗೂ ಬಿಎಸ್ ರುಕ್ಮಿಣಿಬಾಯಿ ಅವರ ಮಗಳು. ಮೇಲುನೋಟಕ್ಕೆ ಸಾಂಪ್ರದಾಯಿಕವಾಗಿದ್ದ ಕುಟುಂಬವಾಗಿದ್ದರೂ ಹೆಣ್ಣನ್ನು ಹೆಣ್ಣೆ ಎಂಬ ಕಾರಣಕ್ಕೆ ಹೀಗಿಳಿಯದಷ್ಟು ಮಾನವೀಯವಾದ ಮತ್ತು ಮುಕ್ತ ಸಂವೇದನೆಯ ಕುಟುಂಬ ಇವರದಾಗಿತ್ತು. ಸ್ತ್ರೀವಾದದ ಮೂಲ ಬಹುಶಃ ಇವರಿಗೆ ಇಲ್ಲಿಯೇ ದೊರಕಿತ್ತೇನೋ. ಶಾಲಾ ದಿನಗಳಿಂದಲೂ ತಮ್ಮ ಪ್ರಖರ ಬುದ್ಧಿಮತ್ತೆಗಾಗಿ ಅಧ್ಯಾಪಕರ ಕಣ್ಮಣಿಯಾಗಿದ್ದ ಸುಮಿತ್ರ ಮೂಲತಃ ವಿಜ್ಞಾನವನ್ನು ಆಸಕ್ತಿಯ ಕ್ಷೇತ್ರವಾಗಿಸಿಕೊಂಡಿದ್ದರು. ತಮ್ಮ ಪದವಿಯನ್ನೂ ಪಡೆದದ್ದು ವಿಜ್ಞಾನದಲ್ಲಿಯೇ. ಮುಂದೆ ಸಾಹಿತ್ಯವೇ ತನ್ನ ಒಲವು ನಿಲುವು ಎನ್ನುವುದನ್ನು ಗ್ರಹಿಸಿ ಸಂಸ್ಕೃತದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಗಳಿಸಿ ವೃತ್ತಿಯಾಗಿ ಆರಿಸಿಕೊಂಡದ್ದು ಬಾಲ್ಯದಿಂದಲೂ ಪ್ರಿಯವಾಗಿದ್ದ ಅಧ್ಯಾಪನವನ್ನು. ಹಾಸನದ ಎವಿಕೆ ಕಾಲೇಜಿನಲ್ಲಿ 18 ವರ್ಷ, ನಂತರ ಬೆಂಗಳೂರಿನ ಎಪಿಎಸ್ ಕಾಲೇಜಿನಲ್ಲಿ ತಮ್ಮ ವೃತ್ತಿಯನ್ನು ಮುಂದುವರಿಸಿ ನಿವೃತ್ತರಾಗಿದ್ದಾರೆ. ಜಿನಸೇನನ ಹರಿವಂಶ ಪುರಾಣ ಅಧ್ಯಯನಕ್ಕಾಗಿ ಪಿಎಚ್ಡಿ ಪದವಿಯನ್ನು ಪಡೆದಿದ್ದಾರೆ. 70ರ ದಶಕದಲ್ಲೇ ಜನಪರ ಹಾಗೂ ಸ್ತ್ರೀವಾದಿ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಸುಮಿತ್ರ 2 ನೆಲೆಗಳಲ್ಲಿ ಅಪಾರ ಸಾಧನೆಗೈದಿದ್ದಾರೆ. 1, ಸ್ತ್ರೀಪರ ಹೋರಾಟಗಳಲ್ಲಿ ಭಾಗಿಯಾಗುತ್ತಾ ಅದರ ಪ್ರಾಯೋಗಿಕ ಆಯಾಮಗಳನ್ನು ಕಂಡುಕೊಳ್ಳುವುದು. 2, ಸ್ತ್ರೀವಾದದ ತಾತ್ವಿಕತೆಯನ್ನು ಮೂಲದಿಂದ ಬೆಳೆಸಿ ಗಟ್ಟಿಗೊಳಿಸಿದ್ದು. ಇವರ ಮಹತ್ವದ ಕೃತಿಗಳೆಂದರೆ ವಿಮೋಚನೆಯಡೆಗೆ, ಸಾರ್ವತ್ರಿಕದೆಡೆಗೆ, ವಿಜಯ, ಅಯನ, ಅಕ್ಕಮಹಾದೇವಿ, ಸ್ತ್ರೀವಾದ, ನಂಜನಗೂಡು ತಿರುಮಲಾಂಬ, ಸರಹದ್ದುಗಳ ಆಚೆ, ಬೊಗಸಿಯಲ್ಲಿ ಹೊಳೆ ನೀರು, ಸ್ತ್ರೀದರ್ಪಣದಲ್ಲಿ ನಾಟ್ಯಶಾಸ್ತ್ರ, ಇದಲ್ಲದೆ ಅನೇಕ ಕೃತಿಗಳನ್ನೂ ಸಂಪಾದಿಸಿದ್ದಾರೆ ಸುಮಿತ್ರ. ಇವರ ಸ್ಮರಣೀಯ ಸಾಧನೆ ಹಾಗೂ ಸೇವೆಗಳನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿವೆ. ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ವಿಚಿ ಸಾಹಿತ್ಯ ಪ್ರಶಸ್ತಿ, ವಿಎಂ ಇನಾಮದಾರ್ ಪ್ರಶಸ್ತಿ, ಎಂಕೆ ಇಂದಿರಾ ಪ್ರಶಸ್ತಿ ಇವುಗಳಲ್ಲಿ ಕೆಲವು. 2016ರ ಆಳ್ವಾಸ್ ನುಡಿಸಿರಿ ಸಮ್ಮೇಳನದ ಅಧ್ಯಕ್ಷತೆಯ ಗೌರವವೂ ಇವರಿಗೆ ಸಂದಿದೆ. ಈ ಅಪ್ರತಿಮ ಸಾಧಕಿಯೊಂದಿಗೆ ನಡೆಸಿದ ಆತ್ಮೀಯ ಸಂವಾದ. ಚಂದನವನದ ಪ್ರೀತಿಯ ವೀಕ್ಷಕರೇ, ಇದು ನಿಮಗಾಗಿ. ಮೇಡಮ್ ನಮಸ್ಕಾರ. ಮೇಡಮ್, ಕುವೆಂಪು ಹೇಳ್ತಾರೆ, ಆ ಕಾಲ ಒಂದಿತ್ತು ಬಾಲ್ಯ ತಾನಾಗಿತ್ತು ಅಂತ. ನಮಗೆಲ್ರಿಗೂ ಬಾಲ್ಯಕಾಲ ಅನ್ನೋದು ಬಹಳ ಪ್ರಿಯವಾದ ರಮ್ಯವಾದ ಒಂದು ಕಾಲ ಆಗಿರುತ್ತೆ. ಒಬ್ಬ ಮನೋವಿಜ್ಞಾನಿ ಹೇಳೋದೇನು ಅಂದರೆ, ನಮ್ಮ ಇಡೀ ಬದುಕು ಅನ್ನೋದು ಬಾಲ್ಯಕ್ಕೆ ನಾವು ತೋರಿಸುವ ಪ್ರತಿಕ್ರಿಯೆ ಆಗಿರುತ್ತೆ ಅಂತ. ನಾವು ನಿಮ್ಮ ಬಾಲ್ಯಕ್ಕೆ ಒಂದು ಹಿಮ್ಮುಖವಾದ ಪ್ರಯಾಣವನ್ನು ಮಾಡಿದರೆ ನಿಮ್ಮ ಬಾಲ್ಯ ಹೇಗೆ ಕಾಣಿಸುತ್ತೆ? ಒಂದು ಅಂಶ ನಿಜ, ಅತ್ಯಂತ ಸುಂದರವಾದ ಜೀವನದ ಘಟ್ಟ ಎಲ್ಲರಿಗೂ ಅವರವರ ಬಾಲ್ಯವೇ ಅನ್ನೋದನ್ನು ಇಲ್ಲ ಅನ್ನೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಬಹುಶಃ ಅಂದರೆ ಸಾಮಾನ್ಯ ರೀತಿಯಲ್ಲಿ ಜೀವನ ನಿರ್ವಹಿಸ್ಕೊಂಡು ಹೋದವ್ರಿಗೆಲ್ರಿಗೂ ಅವ್ರ ಬಾಲ್ಯ ಒಂದು ಒಳ್ಳೆಯ ಅನುಭವನೇ ಆಗಿರುತ್ತೆ. ನನ್ನದು, ನಾನು ಹುಟ್ಟಿದ ಮೈಸೂರಿನಲ್ಲಿ. ಅಲ್ಲಿಂದ ಒಂದು 3 ವರ್ಷ ಆದಾಗ ಹಾಸನಕ್ಕೆ ಬಂದರು ನಮ್ಮ ತಂದೆ ತಾಯಿ. ಅಲ್ಲಿಂದ ಮುಂದಕ್ಕೆ ನನ್ನ ಬಾಲ್ಯ ಇರಲಿ, ಪ್ರಾಥಮಿಕ ಮಾಧ್ಯಮಿಕ ಪ್ರೌಢ ಶಿಕ್ಷಣಗಳಿರಲಿ, ಕಾಲೇಜ್ ಎಜುಕೇಷನ್ ಇರಲಿ, ಕೊನೆಗೆ ಉದ್ಯೋಗ ಕೂಡ ಹಾಸನದಲ್ಲೇ. ಸುಮಾರು 3.5 ದಶಕಗಳಷ್ಟು ದೀರ್ಘವಾದ ಅವಧಿ ಹಾಸನದ ಜೊತೆ ಸಂಬಂಧ ಹೊಂದಿದೆ. ಹಾಸನವೇ ನಿಮ್ಮ ಮೂಲ ರಂಗ ಆಗಿದೆ, ಮೂಲ ಕೇಂದ್ರ ಸ್ಥಳ ಅಂತ ಹೇಳ್ಬೋದು. ಈಗಲೂ ಕೂಡ ಯಾರು ಯಾವ ಊರಿನವರು ಅಂದರೆ ಮೊದಲು ಬರೋದು ಹಾಸನ ಅಂತಲೇ. ನಾನು ಅಲ್ಲಿ ಹುಟ್ಟಿ ಬೆಳೆದಿಲ್ಲ, ಅಥವಾ ನಮಗೀಗ ಅಲ್ಲಿ ಯಾವಾಗಲೂ ಜಮೀನು ಕಾಣಿ ಆ ಥರದ್ದೆಲ್ಲ ನೆಲದ ಸಂಬಂಧ ಇದ್ದೇ ಇರಲಿಲ್ಲ. ಆದರೂ ಕೂಡ ನಾವು ಬೆಳೆದ್ವಿಲ್ಲ ಅಲ್ಲಿ ಅಂತ ಪರಿಚಿತವಾದಂಥ ಒಂದು ಆತ್ಮೀಯತೆ ಆ ಊರಿನ ಜೊತೆ ಇದೆ. ಮೇಡಮ್, ನಿಮ್ಮ ಬಾಲ್ಯಕ್ಕೆ ಒಂದು ಹಿಮ್ಮುಖ ಪ್ರಯಾಣವನ್ನು ಮಾಡಿದರೆ ನಿಮ್ಮ ಬಾಲ್ಯದ ಒಂದು ಚಿತ್ರವನ್ನು ನಮಗೆ ಕೊಡಿ. ನನ್ನ ಬಾಲ್ಯ ಅನ್ನೋದು ನಮ್ಮ ಮನೆಯವರೆಲ್ಲರ ಜೊತೆ ಸೇರಿಕೊಂಡಂಥ ಒಂದು ಬಾಲ್ಯದ ವಾತಾವರಣ ಅದು ಅಷ್ಟೇನೆ. ಮುಖ್ಯವಾಗಿ ನಮ್ಮ ತಂದೆಗೆ ನಮ್ಮ ತಾಯಿ 2ನೆಯ ಹೆಂಡತಿಯಾಗಿ ಬರೋ ಹೊತ್ತಿಗೆನೇ ಅವರಿಗೆ 6 ಜನ ಮೊದಲ ಪತ್ನಿಯಿಂದ ಮಕ್ಕಳಿದ್ದರು. ಅವರಲ್ಲಿ ಎಷ್ಟೋ ಜನ
ನಮ್ಮ ತಾಯಿಗಿಂತ ದೊಡ್ಡವರಿದ್ದರು ಅಂತೆ. ನಾವೆಲ್ಲ ಅದನ್ನು ಕೇಳಿರೋದಷ್ಟೇ. ಅಮ್ಮಂಗೆ ಬಹುಶಃ 14 ಅಥವಾ 16 ಇರಬೇಕು ಮದುವೆ ಆದಾಗ. ನಮ್ಮ ಅಪ್ಪಂಗೆ ಅವ್ರಿಗಿಂತ 3 ಪಟ್ಟು ವಯಸ್ಸಾಗಿತ್ತು. ನಾವೆಲ್ಲ ನೋಡಿರೋದು ಒಬ್ಬ ವೃದ್ಧನಾದಂಥ ತಂದೆನೇ. ಅವರು ಯೌವನದಲ್ಲಿ ಹೇಗಿದ್ದರು, ಪ್ರೌಢ ವಯಸ್ಸಿನಲ್ಲಿ ಹೇಗಿದ್ದರು ಇದೆಲ್ಲ ನಮಗೆ ಗೊತ್ತೇ ಇಲ್ಲ. ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಷ್ಟು ಅವರು ವೃದ್ಧಾಪ್ಯದಲ್ಲೇ ನಮ್ಮನ್ನೆಲ್ಲ ಪೋಷಣೆ ಮಾಡಿದರು, ಲಾಲಿಸಿದರು ಎಷ್ಟೋ ವಯಸ್ಸಿನವರೆಗೆ. ಆ ಥರ ನನಗೆ ನೆನಪಿದೆ. ಒಂದು ನಮ್ಮ ತಾಯಿ ಮದುವೆ ಆದ ನಂತರ ನಮ್ಮ ತಂದೆ ಮಾಡ್ತಾಯಿದ್ದು ಪೌರೋಹಿತ್ಯ ಮತ್ತು ಹಾಸನಕ್ಕೆ ಬರೋಕ್ಕೆ ಮುಖ್ಯ ಕಾರಣ ಹಾಸನದಲ್ಲಿ ಒಂದು ದೇವಾಲಯದ ಮುಖ್ಯಸ್ಥರು ನೀವು ಬಂದು ಇಲ್ಲಿ ಅರ್ಚಕರಾಗಿ ಅಂತ ಕೇಳಿಕೊಂಡ್ರು. ಅವರಿಗೆ ಒಂದು ಮನೆ ಕೊಟ್ಟಿದ್ದರು. ಹಾಗಾಗಿ ಅಪ್ಪ ಬಂದಿದ್ದರಿಂದ ಅಮ್ಮನೂ ಅಷ್ಟೊತ್ತಾಗಲೇ ಅವರು ಪ್ರೈಮರಿ ಶಾಲೆಯ ಶಿಕ್ಷಕಿ ಆಗಿದ್ದರು. ಅವರು ಮದುವೆಯಾಗಿ ಬಂದಾಗಲೇ ಅವರಿಗೆ ಮನೆಯ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗಿರಬಹುದು. ಪೌರಾಹಿತ್ಯ ಈಗಿನ ಹಾಗೆ ಒಂದು ಅತ್ಯಂತ ಬೆಲೆ ಬಾಳುವ ವೃತ್ತಿಯಾಗಿರಲಿಲ್ಲ. 4 ಆಣೆ ಕೊಟ್ಬಿಟ್ರೆ ಅದೇ ಒಂದು ದೊಡ್ಡ ಉಪಕಾರ ಅನ್ನೋ ತರಹ ಇರ್ತಿತ್ತು. ನಮ್ಮ ತಂದೆಯೂ ಸ್ವಲ್ಪ ಈ ಉಪನಿಷತ್ತಿನಲ್ಲಿ ಹೇಳೋ ತರಹ ತೇನ ತ್ಯಕ್ತೇನ ಭುಂಜಿತಾಹ ಅನ್ನೋ ಸ್ವಭಾವದವರು. ಯಾವುದಕ್ಕೂ ಇನ್ನೊಬ್ಬರದಕ್ಕೆ ಆಸನೇ ಪಡಬಾರ್ದು ಅಂತ. ಹಾಗಾಗಿ ಅವ್ರಿಗೆ ತುಂಬ ಇದರಿಂದ ಗಳಿಸ್ಬೇಕು ಅನ್ನೋ ಭಾವನೆಗಿಂತ ಒಂದು ಸ್ವಲ್ಪ ಒಂದು ರೀತಿ ನಿರ್ಲಿಪ್ತತೆ ಹೆಚ್ಚಾಗಿತ್ತು. ಇಂಥ ಮನೆ ಸಂಸಾರ ಹಾಂ ಅಷ್ಟು ಇರಲಿಲ್ಲ ಅವ್ರಿಗೆ. ಆ ಥರ ಆದಾಯ ಏನೂ ಇದ್ದ ಹಾಗೆ ನನಗೆ ಕೇಳಿದ ನೆನಪಿಲ್ಲ. ಅದು ಮನೆ ತುಂಬ ಜನ ಅಂತೂ ಇದ್ರಲ್ಲ, ಇವರಿಗೂ ಮಕ್ಕಳು ಮರಿಗಳಾದವು. ಹಾಗಾಗಿ ಈ ಮನೆಯನ್ನ ನಿಭಾಯಿಸ್ಬೇಕಾದ್ರೆ ಬರೀ ಅಪ್ಪನನ್ನು ನಂಬಿದರೆ ಸಾಲದು ಅಂತ ಅವ್ರಿಗೆ ಅರ್ಥ ಆಗಿರಬೇಕು. ಅವ್ರಿಗೆ ಎಲ್ಲ ಸಾಗಿತ್ತು. ಆವಾಗಲಿಂದ ಇನ್ನೂ ಮುಂದೆ ಓದಬೇಕು ಅಂತ ಆಸೆ ಇತ್ತು. ಆದರೆ ಈ ಥರ ಪರಿಸ್ಥಿತಿ ಬಂದ ಮೇಲೆ ಹೇಗೋ ಛಲ ಹಿಡಿದು ತಾವೇ ಸ್ವತಂತ್ರವಾಗಿ ಓದಿಕೊಂಡು SSLC ಪರೀಕ್ಷೆ ಕಟ್ಟಿ ಪಾಸ್ ಮಾಡಿ ಆಮೇಲೆ VTC ಅಂತ ಒಂದು ಟ್ರೈನಿಂಗ್ ಕೊಡ್ತಾಯಿದ್ರು ಅವ್ರಿಗೆ. ಅದನ್ನು ತಗೊಂಡು ಪ್ರೈಮರಿ ಶಾಲೆಯ ಶಿಕ್ಷಕಿ ಆದರು ಅವರು. ಸೊ ಹೀಗಾಗಿ ಅವರು ಹೊರಗಡೆ ದುಡಿಯೋಕ್ಕೆ ಹೋಗ್ತಾ ಇದ್ದಾಗ ಅಪ್ಪ ನಮ್ಮನ್ನೆಲ್ಲ ಚೆನ್ನಾಗೇ ನೋಡ್ಕೊಳ್ಳೋರು. ಅವರಿಗೆ ದೇವಸ್ಥಾನದ ಅರ್ಚಕ ವೃತ್ತಿ, ಪೌರೋಹಿತ್ಯ ಅವೆಲ್ಲ ಇದ್ದರೂ ಕೂಡ ಬೆಳಗ್ಗೆ ಎದ್ದೇಟ್ಗೆ ನಮ್ಮನ್ನು ಎಬ್ಬಿಸಿ ಕಾಫಿ ತಿಂಡಿ ಮಾಡಿಕೊಟ್ಟು ಜಡೆ ಹೆಣ್ದು ಕಳಿಸಿ ನನಗೇ ಹಂಗದು ಮಧ್ಯಾಹ್ನದ ಹೊತ್ತು ಕೂಡ ಮಧ್ಯಾಹ್ನ ಶಾಲೆ ಇದ್ದಾಗ ಅಷ್ಟೊತ್ತಲ್ಲೂ ಎಬ್ಬಿಸಿ ಕಳಿಸ್ತಾ ಇದ್ದಿದ್ದು. ಅದೆಲ್ಲ ನೆನಪಿದೆ. ಬ್ಯಾಗನ್ನು ನೇತಾಕಿ ಅಷ್ಟು ದೂರ ಬಂದು ಬಿಟ್ಕೊಡ್ತಾ ಇದ್ದಿದ್ದು ಈ ಥರ. ಅಂದರೆ ಆ ಥರ ನೋಡಿದ್ರೆ ಅವರು ವೈದಿಕ ಸಂಪ್ರದಾಯದವರಾದ್ದರಿಂದ ಸ್ವಭಾವತಃನೇ ಅಡುಗೆ ಮಾಡೋದು ಅವರಿಗೆ ಅನಿವಾರ್ಯದ ಒಂದು ಮುಂಚಿನಿಂದನೇ ರೂಢಿಸ್ಕೊಂಡಿದ್ದಂಥ ಒಂದು ಕೆಲಸ. ಹಾಗಾಗಿ ಇದು ಹೆಂಡತಿ ಮಾಡಬೇಕಾದ ಕೆಲಸ ಅನ್ನೋ ಥರದ್ದು ವಿಭಾಗೀಕರಣ ನಮ್ಮ ಮನೆಯಲ್ಲಿ ಇರಲೇ ಇರಲಿಲ್ಲ. ಆದರೆ ಮೇಡಮ್ ಅಪ್ಪನಿಗೆ ಆ ಕಾಲದಲ್ಲಿ ಕೆಲಸ ಮಾಡೋದು ಅಂತಂದರೆ ಮತ್ತು ನಿಮ್ಮ ತಂದೆ ಅದನ್ನು ಒಪ್ಕೊಂಡಿದ್ರು ಅಂತಂದರೆ ಅದೊಂದು ಬಹಳ ವಿಶೇಷವಾದ ಸಂಗತಿ ಅಂತ ನನಗೆ ಅನಿಸುತ್ತೆ. ಅನಿವಾರ್ಯತೆ ಇರಬಹುದು, ಆದರೆ ಆ ಅನಿವಾರ್ಯತೆಯ ಜೊತೆಯಲ್ಲೇ ತಂದೆಗೆ ಇಂಥ ಪ್ರಗತಿಪರತೆ ಇತ್ತು ಅನ್ನೋದು ನಿಜವಾಗಿ ಒಂದು ಅಸಾಧಾರಣವಾದ ಸಂಗತಿ. ತನ್ನ ಹೆಂಡತಿ ಹೊರಗೆ ಹೋಗಿ ದುಡಿಯೋದ್ರ ಬಗೆಗೆ ಏನೂ ಆಕ್ಷೇಪ ಇರಲಿಲ್ವಾ? ಇಲ್ಲ, ಅವರಾದ್ರೂ ಪರ ಇದ್ದರು. ಯಾಕೆಂದರೆ ನಮ್ಮಮ್ಮ ಅವರಿಗೆ ಅಷ್ಟು ಕಮ್ಮಿ ಆದಾಯ ಇದ್ದರು ಅಪ್ಪನಿಗೆ. ಇವರು SSLC ಪರೀಕ್ಷೆ ಕಟ್ಟುವಾಗ 20 ರೂಪಾಯಿ ಫೀಸನ್ನು ಅವ್ರು ಕೊಟ್ಟಿದ್ದರು ಅಂತ ಪುಣ್ಯಾತ್ಮ ಅಂತ ಕೊನೆಯವರೆಗೂ ಜ್ಞಾಪಿಸ್ಕೊಳ್ಳೋರು. ಅಂದರೆ ಅಷ್ಟು ದುರವಸ್ಥೆಯಲ್ಲೂ ಅವ್ರಿಗೆ ಅಷ್ಟು ಹಣ ಕೊಟ್ಟು ಓದಿಸಿದ್ರಲ್ಲ ಅಂತ ಅವರು ಅರ್ಥ ಮಾಡ್ಕೊಂಡಿದ್ರು. ಈಕೆ ದುಡಿಮೆ ಅನಿವಾರ್ಯ, ಅವ್ರು ದುಡಿಯೋ ಸ್ಥಿತಿಲಿ ಇರಲಿಲ್ಲ. ಹಾಗಾಗಿ ಒಂಥರ ಅದು ಪರಸ್ಪರ ಒಂದು ರೀತಿ ಅನುಕ್ತ ಒಪ್ಪಂದ ಅಂತ ಹೇಳ್ಬೋದು. ಅಂದರೆ ಒಂದು ರೀತಿಯಲ್ಲಿ ಅದು ಅನಿವಾರ್ಯವೂ ಆಗಿತ್ತು, ಇನ್ನೊಂದು ರೀತಿಯಲ್ಲಿ ಬಹುಶಃ ಸ್ವಭಾವದಿಂದಲೇ ಆ ಬಗೆಯ ಪ್ರಗತಿಪರತೆಯೂ ಇದ್ದಿರಬಹುದು. ಏಕೆಂದರೆ ಹೆಣ್ಮಕ್ಳನ್ನ ಇಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ಅಡುಗೆ ಮಾಡ್ತಿದ್ರು ಅಂತಾದರೆ ನಮ್ಮನ್ನು ಕಂಟ್ರೋಲ್ ಮಾಡಲು ಬೇಕಿದ್ರೆ ಯಾವಾಗಲೂ ಸಿಟ್ಟು ಬಂದಾಗ 2 ಜಡೆ ಹೆಣ್ಕೊಬೇಡ, ಕಣ್ಣು ಕಪ್ಪಚ್ಕೊಬೇಡ ಈ ಥರ ಹೇಳಿರ್ಬೋದು. ಅದು ಸಂಪ್ರದಾಯಸ್ಥ ಬ್ರಾಹ್ಮಣರೇ ಹೇಳೋ ಥರದ್ದಷ್ಟೇ ಹೊರತುನು ನಾವು ಹೋಗೋದನ್ನೆಲ್ಲೂ ತಪ್ಪಿಸ್ತಿರ್ಲಿಲ್ಲ. ಅವರು ಆಟ ಆಡೋಕ್ಕೆಲ್ಲ ಬಿಡೋರು. ಹಾಗಾಗಿ 7 ಗಂಟೆ ಒಳಗೆ ಮನೇಲಿ ಇದ್ಬಿಡಬೇಕು ಅಂತ ಅಷ್ಟೇ. ಅವರಲ್ಲಿ ದೇವಸ್ಥಾನದ ಬಾಗಿಲು ಹಾಕೋ ಹೊತ್ತಿಗೆ ನಾವೆಲ್ಲ ಮನೆಗೆ ಬಂದು ಸೇರ್ಕೊಂಬಿಟ್ಟಿರಬೇಕಾಗಿತ್ತು. ಈ ಥರ ಒಂದು ಏನೋ ಒಂದು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು ಅದನ್ನೆಲ್ಲ ಮಾಡೋದ್ರಲ್ಲಿ ಕೂಡ ಅಂತನಿಸುತ್ತೆ. ನಮಗೆ ಹೀಗೆ ಮಾಡಿ ಅಂತ ಅಮ್ಮ ಕೂಡ ಯಾವತ್ತೂ ಹೇಳಿಲ್ಲ. ಸೊ ನಮ್ಮ ಅಪ್ಪ ಅಮ್ಮನಿಗೆ ಅಮ್ಮನಿಂದ ಒಬ್ಬ ಮಗ, 4 ಜನ ಹೆಣ್ಮಕ್ಳು ಹುಟ್ಟಿದ್ದು.
ಅಮ್ಮ ಟೀಚರ್ ಆಗೋ ಹೊತ್ತಿಗೆ ಎರಡು ಮಕ್ಕಳು ಆಗಲೇ ಹುಟ್ಟಿಬಿಟ್ಟಿದ್ರು. ಅವರ ಮೊದಲನೇ ಅಪಾಯಿಂಟ್ಮೆಂಟು ಗುಂಡ್ಲುಪೇಟೆಯಲ್ಲಾಗಿತ್ತು, ಆಮೇಲಿಂದ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿತ್ತು. ಆವಾಗ ನಾನು ನನ್ನ ಎರಡನೇ ಅಕ್ಕ ಹುಟ್ಟಿದ್ವಿ. ಆಮೇಲೆ ನನಗೆ 3 ವರ್ಷ ಆಗೋ ಹೊತ್ತಿಗೆ ಹಾಸನಕ್ಕೆ ಬಂದರು. ಹಾಸನದಲ್ಲಿ 54ನೇ ಇಸ್ವಿ ಹೊತ್ತಿಗೆ ನನ್ನ ತಂಗಿ ಹುಟ್ಟಿದ್ಲು. ಸೊ ಅದೇ ಕೊನೆ. ಆಮೇಲೆ ಇಲ್ಲ, ಅದೇನೋ ಒಂದು ನಮ್ಮ ಮಧ್ಯೆ ಸಾಕಷ್ಟು ಗ್ಯಾಪ್ ಇದೆ, 4.5 ವರ್ಷ 5 ವರ್ಷ ಈ ಥರ. ಅದನ್ನು ಹೇಳ್ದೇನೆ, ಈಗೆಲ್ಲ ಅದು ಕಂಪಲ್ಸರಿ ಅಲ್ವಾ, ಒಂದು ಮಗು ಆದಮೇಲೆ ಇನ್ನೊಂದು ಆಗಬೇಕಾದ್ರೆ ಅಷ್ಟು ವರ್ಷ ಇರಬೇಕು ಅಂತ. ಅದೇನೋ ಹಾಗೆ ಆಗಿದೆ ನ್ಯಾಚುರಲಿ. ಇಷ್ಟು ಜನಗಳನ್ನು ಅವರು ನನಗೆ, ನಾನು 6-7ನೇ ವರ್ಷದ ತನಕ ನಾನು ಅಪ್ಪನ ಪಕ್ಕ ಮಲ್ಕೊಳ್ತಾ ಇದ್ದೆ. ಮಲಗಿಸಿ ಅವರು ಕತೆಗಳು ಹೇಳೋರು, ಅವರಿಗೆ ಮಂತ್ರಗಳು ಶ್ಲೋಕಗಳೆಲ್ಲ ಬರ್ತಿತ್ತಲ್ಲ ಅದು ಹೇಳೋರು. ಹೀಗೆ ಒಂಥರಹ ನಮಗೆ ಹೊರಗಡೆ ಸಾಮಾಜಿಕ ಜೀವನದಲ್ಲಿ ಗಟ್ಟಿಯಾಗಿ ಬೆಂಬಲವಾಗಿ ನಿಲ್ಲೋ ಅಂತ ಅಪ್ಪ ಗೊತ್ತಿಲ್ಲದೆ ಇದ್ದರೂ ಕೂಡ ಅವರದೇ ಅದ ರೀತಿ ಮನೆ ಒಳಗಡೆ ಅವರು ತುಂಬಾ ನಮಗೆ ವಾತ್ಸಲ್ಯ ತೋರಿಸಿದ್ದಾರೆ ಅಂತಾನೆ. ಅವರು ದನ ಕರುಗಳನ್ನೆಲ್ಲ ನೋಡ್ಕೊಳ್ಳೋ ಹಾಗೆ ಪ್ರೀತಿಯಿಂದ ಮಕ್ಕಳನ್ನು ಕೂಡ. ಇದೊಂದು ವಿಶೇಷವಾದ ಸಂಗತಿ ಅಂತಾನೆ ಅನಿಸುತ್ತೆ ಮೇಡಮ್. ಯಾಕೆಂದರೆ ಒಂದು ಸಾಂಪ್ರದಾಯಿಕ ಕುಟುಂಬದಲ್ಲಿ ಹೆಣ್ಮಕ್ಳನ್ನು ಬಹಳ ವಾತ್ಸಲ್ಯದಿಂದ ನೋಡಿಕೊಳ್ಳುವ ತಂದೆ ಅಥವಾ ಆ ವಾತ್ಸಲ್ಯವನ್ನು ಅಭಿವ್ಯಕ್ತಿಸುವ ತಂದೆಯರು ನಿಜವಾಗಿ ಕಮ್ಮಿ. ಆ ದೃಷ್ಟಿಯಿಂದ ನೀವು ಅದೃಷ್ಟವಂತರು ಅಂತಲೇ ಹೇಳಬೇಕು ಅನ್ಸುತ್ತೆ. ಇನ್ನೂ ಕೆಲವು ವಿಷಯಗಳಲ್ಲಿ ನನ್ನ ಕುಟುಂಬ ಅವರ ಆ ಕಾಲಕ್ಕೆ ಹೋಲಿಸಿದ್ರೆ ತುಂಬಾ ವಿಶಿಷ್ಟವಾದದ್ದು ಅಂತಲೇ ಅನಿಸುತ್ತೆ. ಅಪ್ಪ ಹೇಗಿದ್ದರೆ ಅಮ್ಮ ಇವರಿಗಿಂತ ಒಂದು ಶತಮಾನದಷ್ಟು ಮುಂದೆ ಯೋಚಿಸುವಂಥ ವ್ಯಕ್ತಿಯಾಗಿದ್ದರು. ಅವರು 4 ಜನ ಹೆಣ್ಮಕ್ಳಿದ್ದಾರೆ ಅನ್ನೋದನ್ನು ಎಂದೂ ಒಂದು ಹೊರೆ ಅಂತ ಭಾವಿಸಲೇ ಇಲ್ಲ. ಬೇರೆಯವರೆಲ್ಲ ಅವರಿಗೆ ಅಷ್ಟು ಯೋ 4 ಜನ ಹೆತ್ಬಿಟ್ಟಿದ್ದಾರೆ ಅಂತ ಹೇಳುವಂಥ ಸ್ಥಿತಿ ಇದ್ರೂ ಅವರಿಗೆ ಅದಿರಲಿಲ್ಲ. ಅವ್ರ ಹಂದೆ ನಮಗೆ ಹೇಳ್ತಾ ಇದ್ದಿದ್ದು ಅವ್ರದ್ದೇ ಮಾದರಿ ಇತ್ತು, ಎಲ್ಲರೂ ಓದಿ ಕಲಿತು ಒಂದು ಕೆಲಸ ಹಿಡಿದು ಅವ್ರವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ವ್ಯತ್ಯಾಸ ಇಲ್ಲ ಅದರಲ್ಲಿ. ಎಲ್ಲರಿಗೂ ಅವರು ಒಂದು ರೀತಿ ಬೋಧನೆ ಮಾಡ್ದೇನೆ ತಮ್ಮ ಮಾದರಿಯಿಂದಲೇ ತೋರಿಸ್ಕೊಟ್ಟಿದ್ರು ಅದನ್ನು ಅಂತ ಅನ್ಸುತ್ತೆ. ನಮಗೆಲ್ರಿಗೂ ಕೂಡ ತುಂಬ ಎಳೆ ವಯಸ್ಸಿನಿಂದನೇ ಆ ಥರ ಮನೆಯ ಸ್ಥಿತಿಗತಿ ಬಗ್ಗೆ, ಖರ್ಚು ವೆಚ್ಚಗಳ ಬಗ್ಗೆ, ನಾವು ಏನೇನು ಕೇಳಬೇಕು ಕೇಳಬಾರ್ದು ಅನ್ನೋದ್ರ ಬಗ್ಗೆ ಇದೆಲ್ಲ ಒಂದು ಅರಿವು ತಾನೇ ಬೆಳ್ಕೊಂಡ್ಬಿಟ್ಟಿತ್ತು ಅಂತ ಅನಿಸುತ್ತೆ. ಅದರಿಂದ ಒಂದು ನಮ್ಮ ಡಿಮಾಂಡ್ಸ್ ಬಹಳ ಕಡಿಮೆ ಇರ್ತಿತ್ತು. ಎಷ್ಟಿದೆಯೋ ಅಷ್ಟರಲ್ಲೇ ತೃಪ್ತಿ ಪಟ್ಕೊಳ್ಳೋವಂಥ ಒಂದು ಸ್ವಭಾವ ಬೆಳೆದು ಹೋಗಿತ್ತು. ಮತ್ತು ಅಷ್ಟು ಕಮ್ಮಿ ಅವ್ರಿಗೆ ಬರ್ತಾ ಇದ್ದಿದ್ದು 2 ಅಂಕಿ ಸಂಬಳ ಇರ್ಬೋದು, ಆದರೆ ಅಷ್ಟರಲ್ಲೇನೇ ಅವರು ಎಲ್ಲ ಮಕ್ಕಳಿಗೂ ವರ್ಷದಲ್ಲಿ ಒಂದು 3-4 ಸೆಟ್ ಬಟ್ಟೆನಾದರೂ ಹೊಲಿಸ್ತಿದ್ರು. ಪುಸ್ತಕಗಳನ್ನು ತೆಕ್ಕೊಡೋದ್ರಲ್ಲಿ ಯಾವತ್ತೂ ಇದು ಮಾಡ್ತಿರಲಿಲ್ಲ, ಕೊರತೆ ಮಾಡ್ತಿರಲಿಲ್ಲ. ನಮಗೇನು ನಿಜವಾದ ಶ್ರೀಮಂತರ ಜೊತೆ ನಾವು ಹೋಲಿಸ್ಕೊಳ್ಳೋ ಅಂಥ ಅಗತ್ಯ ಇರಲಿಲ್ಲ. ನಮ್ಮದೇ ಆದೊಂದು ಯಾವುದೋ ಲೋಕ ಇತ್ತು. ಹಾಗಾಗಿ ಅದರಲ್ಲಿ ನಾವು ತೃಪ್ತಿನೇ ಕಂಡುಕೊಂಡಿದ್ವಿ. ನಮ್ಗೆ ಇವತ್ತಿಗೂ ಬಾಲ್ಯದ ಕೊರತೆ ಅಂತ ಏನಾದ್ರು ಜ್ಞಾಪಿಸ್ಕೊಳಕ್ಕೆ ಹೋದ್ರೆ ಏನೂ ಜ್ಞಾಪಕ ಬರಲ್ಲ, ಅಂತ ಒಳ್ಳೆಯ ಅಂಶಗಳೇ ಜಾಸ್ತಿ ಜ್ಞಾಪಕ ಬರುತ್ತೆ. ತಂದೆ ಅಥವಾ ತಾಯಿ ನಿಮಗೆ ಸಾಹಿತ್ಯದ ಕೃತಿಗಳನ್ನೇನಾದರೂ ಪಾಠ ಮಾಡ್ತಾ ಇದ್ರಾ ಸಾಯಂಕಾಲದ ಹೊತ್ತಿನಲ್ಲಿ, ಅಥವಾ ನಿಮ್ಮ ಸ್ಕೂಲಿನ ಹೋಮ್ವರ್ಕ್ ಮಾಡೋದು ಆ ಥರದಕ್ಕೆ ಏನಾದರೂ ಸಹಾಯ ಮಾಡ್ತಾ ಇದ್ರಾ? ಹೋಮ್ವರ್ಕ್ ಮಾಡೋದು ಅದೆಲ್ಲ ನಾವೇ ಮಾಡ್ಕೋತಿದ್ವಿ. ಅಂದರೆ ಅಣ್ಣ ಅಕ್ಕ ನಮಗಿಂತ ಬೆಳೆದವರಾಗಿದ್ದರು, ದೊಡ್ಡ ದೊಡ್ಡ ಕ್ಲಾಸ್ನಲ್ಲಿ ಇರ್ತಿದ್ರು. ಅದರಿಂದ ಅವ್ರ ಹತ್ರ ಏನಾದರೂ ಗೊತ್ತಾಗದೇ ಇದ್ದಿದ್ದು ಹೇಳಿಸ್ಕೊತಿದ್ವು ಏನೋ. ಆದರೆ ನನಗೆ ನೆನಪಿರುವಂಥದ್ದು, ನಾನು 1ನೇ ಕ್ಲಾಸಲ್ಲೋ 2ನೇ ಕ್ಲಾಸಲ್ಲೋ ಇರಬೇಕಾದ್ರೆ ರೈಮ್ಸ್ ಅದೆಲ್ಲ ಪದ್ಯಗಳು ಗಟ್ ಮಾಡಿದ ತಕ್ಷಣ ಪೇಜ್ ಹರಿದ್ಬಿಡೋದು ನಂಗೆ ಬಾಯಿಗೆ ಬರುತ್ತೆ ಅನ್ನೋ ಥರ. ಆದ ತಕ್ಷಣ ಈ ಥರ ಇಡೀ ಪುಸ್ತಕ ವರ್ಷದ ಕೊನೆ ಹೊತ್ತಿಗೆ ಪುಸ್ತಕವೇ ಇರ್ತಾ ಇರಲಿಲ್ಲ. ಆ ಥರ ಏನೋ ಒಂಥರ ಓದ್ಕೊಂಡಿದ್ವಿ. ತುಂಬ ನೀವು ಹೀಗೆ ಓದಬೇಕು, ಇಷ್ಟು ಪರ್ಸೆಂಟೇಜ್ ತೆಗಿಬೇಕು, ಎಲ್ಲರ ಮಕ್ಕಳಿಗಿಂತ ಮುಂದೆ ಇರಬೇಕು, ಈ ಥರದ್ದೆಲ್ಲ ಒಂದು ಕಾಂಪಿಟೇಟಿವ್ನೆಸ್ ಇರಲೇ ಇರಲಿಲ್ಲ. ಮಾರ್ಕ್ಸ್ ವಾದ ಅಲ್ಲ ಅದು, ದಾಹದ ವಾದ ಅಂತ ಅನ್ಸುತ್ತೆ ನನಗೆ ಈಗ ಬಂದಿರೋವಂಥದ್ದು. ಎಲ್ಲರೂ ಒಂಥರ ಅಷ್ಟು ಹುರಿದುಂಬಿಸಿ ಕಣ್ಬಿಡೋಕ್ಕಿಂತ ಮುಂಚೆನೇ ಕಲಿಸೋಕ್ಕೆ ಶುರು ಮಾಡ್ತಾರಲ್ವ, ಆ ಥರದ್ದಿಲ್ಲ. ಆದರೆ ಬೇರೆ ರೀತಿ ಕಲಿಕೆ ಆಯಿತು. ನಮ್ಮಮ್ಮಂಗೆ ತುಂಬ ಜ್ಞಾನದ ಹುಚ್ಚಿತ್ತು. ಅವರು ಪ್ರೈಮರಿ ಶಾಲೆಯಲ್ಲೇ ಶಿಕ್ಷಕಿ ಆಗಿದ್ದರೂ ಕೂಡ ಹಾಸನದ ಒಂದು ಶಾಲೆಯಲ್ಲಿ ಅವರು ಪಾಠ ಮಾಡುವಾಗ ಅದಕ್ಕೆ ಮೇಯ್ನ್ ಮಿಡ್ಲ್ ಸ್ಕೂಲ್ ಅಂತ ಕರೀತಿದ್ರು. ಇವರು ಪ್ರಾಥಮಿಕ ತರಗತಿಗಳನ್ನು ತಗೋತಿದ್ರು. ಆ ಮೇಯ್ನ್ ಮಿಡ್ಲ್ ಸ್ಕೂಲ್ನಲ್ಲಿ ತುಂಬ ಒಳ್ಳೆಯ ಲೈಬ್ರರಿ ಇತ್ತು. ಅದು ಹೇಗೋ ಊರಿನ ಅಷ್ಟು ಶ್ರೇಷ್ಠವಾದ ಲೈಬ್ರರಿ ಆ ಊರಿನಲ್ಲಿ ಇತ್ತು. ಇವರು ಅಲ್ಲಿಂದ ತುಂಬ ಒಳ್ಳೊಳ್ಳೆ ಪುಸ್ತಕಗಳನ್ನು, ಅವರ ಅಭಿರುಚಿನೂ ಚೆನ್ನಾಗೇ ಇತ್ತು ಅಂತ ಅನಿಸುತ್ತೆ, ತೊಗೊಂಡು ಬರೋರು. ನಾನು 6-7ನೇ ವಯಸ್ಸಿನಿಂದ ಸುಮಾರು 15ರವರೆಗೆ
ಎಷ್ಟೋ ಕನ್ನಡದ ಎಲ್ಲ ಮಹತ್ವದ ಲೇಖಕರ ಕಾದಂಬರಿಗಳನ್ನ ಕಥೆಗಳನ್ನ ಎಲ್ಲ ಓದಿದ್ದೀನಿ. ಈಗಲೇ ನೆನಪಿದೆ, ಮೊದಲು ಓದಿದ್ದು ಶಿವರಾಮ್ ಕಾರಂತರ ಕುಡಿಯರ ಕೂಸು. ಅದು ದೊಡ್ಡವರಾದ್ಮೇಲೂ ಅರ್ಥವಾಗದೇ ಇರೋವಂಥ ಕಾದಂಬರಿ, ಆದರೂ ಅದು ಅಷ್ಟು ಇಷ್ಟ. ಆಮೇಲೆ ಬೆಟ್ಟದ ಜೀವ, ಅದು ಅದೊಂದು. ಆಮೇಲೆ ರಾಮಾಯಣ ನಾವು ಆ ಹಂತದಲ್ಲೇ ಓದಿದ್ವಿ. ಇನ್ನು ಇವರು ಆನಕರು ತ್ರಿವೇಣಿ ಅವರದ್ದಂತೂ ಬಹಳ ಬೇಗ ಬೇಗ ಬರ್ತಾ ಇತ್ತು ಇವರಿಗೆ, ಅದು ಲೈಬ್ರರಿಯಲ್ಲಿ ಕೂಡ ಸಿಗ್ತಿತ್ತು. ಹಾಗಾಗಿ ತುಂಬಾ ಆ ತರಹ ಆ ಕಾಲದ ಕಾದಂಬರಿಗಳನ್ನೇ ಹೆಚ್ಚಾಗಿ ನಾವು ಓದಿ ಮುಗಿಸ್ತೀವಿ. ಅದು ಒಂದು ಪದ್ಧತಿ ಏನಿತ್ತು ಅಂದರೆ, ಅವರು ಪುಸ್ತಕ ತೊಗೊಂಡು ಬಂದು ಕೂಡಲೇ ಅವರು ಓದ್ಬಿಟ್ಟಿರ್ತಿದ್ರು ಮನೆಯಲ್ಲಿ ಇಟ್ಟು ಕೂಡಲೇ ನಮ್ಮ ದೊಡ್ಡಕ್ಕ ಓದಿ, ಅವರ ಇನ್ನೊಬ್ಬರ ಅಕ್ಕ ಓದಿ, ನಾನು ಓದಿ, ನನ್ನ ತಂಗಿ ಓದಿ, ಹೀಗೆ ನಾಲ್ಕು ಜನ ಓದಿ ಮುಗಿಸಿ ಅದನ್ನು ವಾಪಸ್ ಕೊಡ್ತಿದ್ವಿ. ಕೆಲವು ಈ ಬೀಚಿ ಅವರದ್ದೆಲ್ಲ ನಮ್ಮ ಅಮ್ಮಂಗೆ ನಾವು ಓದಬಾರ್ದು ಅಂತ ಆ ಥರದ್ದೊಂದಿತ್ತು. ಅವರು ತುಂಬ ಏನೇನೋ ಬರೆದ್ಬಿಡ್ತಾರೆ, ಸೊ ಅದನ್ನು ಒಂದು ಅಟ್ಟ ಇತ್ತು, ಹೀಗೆ ಕೈ ಹಾಕಿದ್ರೆ ಅವ್ರಿಗೆ ಮಾತ್ರ ಸಿಗುವಂಥದ್ದು. ಅದ್ರ ಮೇಲೆ ಇಟ್ಬಿಟ್ಟಿರೋರು ಬೀಚಿ ಪುಸ್ತಕಗಳನ್ನು ತಂದಾಗ ಮಾತ್ರ. ಆದರೆ ಅದು ಹೇಗೋ ಎಲ್ಲರ ಕೈಗೂ ಸಿಗ್ತಿತ್ತು. ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ ನಾನು. ಅಂದರೆ ಆ ವಯಸ್ಸಿನಲ್ಲಿ ಯಾವುದು ಬೇಡ ಅಂತ ಹೇಳಲಾಗುತ್ತೋ ಅದು ಮಾಡಬೇಕು ಅನ್ನೋದೊಂದು ಸಹಜವಾದ ಒಂದು ಮನುಷ್ಯ ಸ್ವಭಾವ. ಹೀಗಿದ್ದಾಗ ನಮ್ಮ ಬಡ ಮೇಲೆ ಒಂದು ಸ್ಟೂಲ್ ಹಾಕ್ಕೊಂಡು ಮಾಡಿದ್ರೆ ಈಗ ಒಂದು ವರ್ಷದ ಮಗುನು ಬೇಕಾದ್ರೆ ಮಾಡುತ್ತೆ ಅದನ್ನು ಅಲ್ವಾ. ಅದನ್ನು ಆ ಥರ ಬುದ್ಧಿವಂತಿಕೆ ಉಪಯೋಗಿಸಿ ನಾವು ಓದಿಲ್ಲ ಅನ್ನೋ ಥರ ತೋರಿಸ್ಕೊಂಡ್ರು, ಓದ್ಬಿಟ್ಟಿರ್ತಿದ್ವಿ ಅಷ್ಟೇ. ಆದರೆ ಒಂದು ಕಡೆ ನೀವು ರಾಮಾಯಣ, ಒಂದು ಕಡೆ ಕಾರಂತರು, ಇನ್ನೊಂದು ಕಡೆ ಬೀಚಿಯವರನ್ನು ಓದ್ತಾ ಇರುವ ಹೊತ್ತಿನಲ್ಲಿ ಅವರಿಬ್ಬರ ನಡುವೆ ಯಾರು ನಿಮಗೆ ಹೆಚ್ಚು ಆಕರ್ಷಕವಾಗಿ ಕಾಣಿಸ್ತಾ ಇದ್ರು? ಆಕರ್ಷಕ ವಿಕರ್ಷಕ ಆ ಥರ ಏನು ಡಿಸ್ಕ್ರಿಮಿನೇಷನ್ ನಾನು ಮಾಡ್ಕೊಳ್ತಿದ್ದೆ ಅಂತಲ್ಲ. ನನಗೆ ಬೀಚಿಯವರದ್ದನ್ನು ಓದುವಾಗ ಒಂದು ತುಂಬ ವಿಡಂಬನೆ ಮತ್ತು ಹಾಸ್ಯ ಇರ್ತಿತ್ತಲ್ಲ ಅದರಲ್ಲಿ, ಅದು ತುಂಬ ಖುಷಿ ಕೊಡ್ತಾ ಇತ್ತು. ಕಾರಂತರದ್ರಲ್ಲಿ ನಮಗೆ ನಾನಂತೂ ಅವ್ರನ್ನ ಒಬ್ಬ ನಾಗರಿಕತೆಯನ್ನು ರೂಪಿಸಿದಂಥ ಲೇಖಕರು ಅಂತ ನಂಬೋದ್ರಿಂದ ನಮ್ಮನ್ನೆಲ್ಲ ಇಡೀ ಎಷ್ಟೋ ಜನರೇಷನನ್ನು ಅವರು ತಿದ್ದಿ ಸಂಸ್ಕರಿಸಿ ಒಂದು ಹೊಸ ಜಗತ್ತಿಗೆ ಕರ್ಕೊಂಡು ಬಂದಿದ್ದಾರೆ. ಆ ಪುಸ್ತಕಗಳು ಒಂದೊಂದು ಕೂಡ ಮಾನವೀಯತೆಯ ಪಾಠವನ್ನು ನಮಗೆ ಚೆನ್ನಾಗಿ ಕಲಿಸ್ತಿದ್ವು ಅಂತ ಈಗ ನೆನೆಸ್ಕೊಂಡ್ರು ಎಷ್ಟು ಇಷ್ಟಪಟ್ಟು ಯಾಕೆ ಅದನ್ನು ಓದ್ತಿದ್ದೆ ಅಂತ ಹುಡುಕಿದಾಗ ಇಂಥದೇ ಕಾರಣ ಕಾಣಿಸುತ್ತೆ. ಅದರಲ್ಲಿರೋ ಮನುಷ್ಯ ಸತ್ವವೇ ಬಹುಶಃ ದೊಡ್ಡ ಆಕರ್ಷಣೆ ಆಗ್ತಿತ್ತು. ನಮ್ಮದೇ ತರಹ ಜೀವನ ಏನಲ್ಲ ಅದು, ದಕ್ಷಿಣ ಕನ್ನಡದ ಕರಾವಳಿ ಭೂಭಾಗದ ಕಾಡಿರ್ಬೋದು, ಸಮುದ್ರ ಇರ್ಬೋದು, ಆ ಥರದ ಮಳೆ ಇರ್ಬೋದು ಅಂಥ ವರ್ಣನೆಗಳವ್ರು ಮಾಡಿದ್ರೆ ನಾವು ಅದನ್ನು ಓದಿದಾಗ ನಮ್ಮ ಹತ್ತಿರದ ನಿಸರ್ಗ ಏನಾಗಿರಲಿಲ್ಲ ಆದರೂ ಆದರೆ ಕಲ್ಪನೆ ಮಾಡ್ಕೊಳ್ಳೋಕ್ಕೆ ನಮ್ಮನ್ನು ಕಲ್ಪನಾಶೀಲರನ್ನಾಗಿ ಮಾಡೋಕ್ಕೆ ಅದು ಸಹಾಯ ಮಾಡಿತ್ತು ಅಂತ ಅಲ್ವಾ ಮೇಡಮ್? ಏಕೆಂದರೆ ಪ್ರಕೃತಿ ಮತ್ತು ಮನುಷ್ಯ ಪ್ರಕೃತಿ ಆ ಎರಡನ್ನೂ ಕಾರಂತರ ಹಾಗೆ ಬೆಸೆದು ನೋಡಿದವರು ಹಾಗೂ ಒಪ್ಕೊಂಡವರು ಶೋಧಿಸಿದವರು ಕನ್ನಡದಲ್ಲಿ ತುಂಬ ಕಮ್ಮಿ. ಆ ದೃಷ್ಟಿಯಿಂದ ಬಹುಶಃ ಅಪ್ರಜ್ಞಾಪೂರ್ವಕವಾಗಿಯೇ ಇರಬಹುದು ನಿಮ್ಮ ಮನಸ್ಸಿನಲ್ಲಿ ಒಂದು ವಿಚಾರವಂತಿಕೆಯ ಕಡೆಗೆ ಒಂದು ಚಲನೆ ಶುರು ಆಗಿದ್ದಿರಬೇಕು ಅನಿಸುತ್ತಲ್ವ? ಏಕೆಂದರೆ ನಿಮಗೆ ಮೊದಲು ಸಿಕ್ಕವರು ಕಾರಂತರ ಆಗಿದ್ದರಿಂದ. ಹೌದು ಹೌದು, ಹಾಗೆಯೇ ಆಮೇಲೆ ಕಾರಂತರನ್ನೇ ವಿಶೇಷವಾಗಿ ಅಧ್ಯಯನ ಮಾಡುವಂಥ ಒಂದು ಅವಕಾಶ ಸಿಕ್ಕಿದಾಗ ಕೂಡ ನನಗೆ ಆ ಹಳೆ ನೆನಪುಗಳು ಅಷ್ಟು ಚೆನ್ನಾಗಿ ಒಂದು ಒತ್ತಾಸೆಯಾಗಿಯೇ ಬಂದವು ಅಂತ ಹೇಳ್ಬೋದು. ಸೊ ಈ ಬಾಲ್ಯದ ಅಂತ ಹೇಳಿ ಅದನ್ನು ಪೂರ್ತಿ ನಾನು ಒಂದು ಪ್ರತ್ಯೇಕೀಕರಿಸಿ ನೋಡಬೇಕಾದ ಅಗತ್ಯ ಇಲ್ವೇನು? ಅದು ಇಡೀ ವ್ಯಕ್ತಿತ್ವದ ಒಂದು ಭಾಗವಾಗಿ ಅಲ್ವಾ ಮೇಡಮ್? ನಿಮ್ಮ ಸಂವೇದನೆಯನ್ನು ಅಥವಾ ನಿಮ್ಮ ದೃಷ್ಟಿಕೋನವನ್ನು ರೂಪಿಸಿದ ಒಂದು ಬಹಳ ಮುಖ್ಯವಾದ ಕಾಲಘಟ್ಟ ಅಲ್ವಾ ಅದು. ಮುಂದೆ ನೀವು ಸ್ಕೂಲ್ಗೆ ಹೋದ್ರಿ, ಅಲ್ಲೇ ಹೈಸ್ಕೂಲು ಹಾಸನದಲ್ಲಿ. ಹಾಗೆ ಹೈಸ್ಕೂಲ್ನಲ್ಲಿ ನಿಮ್ಮನ್ನು ಪ್ರಭಾವಿಸಿದ ನಿಮ್ಮ ಅಧ್ಯಾಪಕರು, ಅವ್ರ ಜೊತೆಗಿನ ನಿಮ್ಮ ಒಡನಾಟ ಅಥವಾ ಯಾರಾದರೂ ನಿಮಗೆ ತುಂಬ ಆಪ್ತರಾದ ಸಹಪಾಠಿಗಳು, ಅವ್ರ ಜೊತೆಯಲ್ಲಿ ನೀವು ನಡೆಸ್ತಾ ಇದ್ದ ಮಾತುಕತೆ? ಶಾಲೆಯ ಹೊರಗಡೆ ಮುಖ್ಯವಾಗಿ ಆಗಲೇ ಹೇಳ್ದಂಗೆ ನಮ್ಮ ಅಮ್ಮನ ಧೀಮಂತ ವ್ಯಕ್ತಿತ್ವನೇ ಮೊದಲ ಪ್ರಭಾವ. ಅವರ ನಮ್ಮನ್ನು ಹೀಗೆ ಓದೋದಕ್ಕೆಲ್ಲ ಹಚ್ಚಿದ್ದು ಮತ್ತು ಓದಿ ಒಂದು ಆರ್ಥಿಕ ಸ್ವಾವಲಂಬನೆ ಗಳಿಸ್ಕೋಬೇಕು ಅನ್ನೋ ಒಂದು ಪ್ರೇರಣೆ ಕೊಟ್ಟಿದ್ದು ಅವೆಲ್ಲ ಅಂತೂ ಅವ್ರ ಕಾಲಕ್ಕೆ ತುಂಬ ಮೀರಿದಂಥ ವಿಷಯಗಳು. ಯಾಕೆಂದರೆ ನನ್ನ ದೊಡ್ಡಕ್ಕ ಕಾಲೇಜಿಗೆ ಹೋಗ್ತಾಳೆ ಅನ್ನೋದು ಬೇರೆ ಜನರಿಗೆಲ್ಲ ತುಂಬ ಒಂಥರ ಆಕ್ಷೇಪಾರ್ಹ. ಮದುವೆ ಮಾಡೋದು ಬಿಟ್ಬಿಟ್ಟು ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಪಿ ಯು ಸಿಗೆ ಸೇರಿಸ್ಬಿಟ್ಟಿದ್ದಾರೆ ಅಂತ ಅದೇ ಒಂದು ದೊಡ್ಡ ಆರೋಪ ಆಗದೆ ಇರೋವಂಥ ಸಂಗತಿ ಆಗಿತ್ತು. ಆ ಥರ ಇತ್ತು. ಸೊ ಅಂಥ ವಾತಾವರಣದಲ್ಲಿ ನಮ್ಮನ್ನು ಸ್ವತಂತ್ರವಾಗಿ ಯೋಚಿಸೋ ಹಾಗೆ ಒಂದು ಅವಕಾಶನೂ ಕೊಟ್ಟು ಬೆಳೆಸಿದ್ರಲ್ಲ. ಅಂಥ ನಿರ್ಬಂಧಗಳನ್ನು ನಮಗೇನು ಹೇಳಿರಲಿಲ್ಲ.
ಅಮ್ಮನ ವ್ಯಕ್ತಿತ್ವದಲ್ಲೇ ಏನೇನನ್ನು ಬೇಕಾದರೂ ಅಂದರೆ ಅವರಿಗೆ ಸಂಗೀತ ಸಾಹಿತ್ಯ ಅಂತ ಹೇಳಿದೆ ಮತ್ತು ಬೇರೆ ನೃತ್ಯ ನಾಟಕ ಇಂಥ ಕಲೆಗಳಲ್ಲೆಲ್ಲ ಅವರ ಅಭಿರುಚಿ ಇದ್ದಿರಬೇಕು ಯಾಕೆಂದರೆ ಹಾಸನದಲ್ಲಿ ಈ ದನಗಳ ಜಾತ್ರೆ ಒಂದು ವಿಶೇಷ ಸಂದರ್ಭ ಆಗೋದು ಗಣೇಶೋತ್ಸವ ಇನ್ನೊಂದು ದೊಡ್ಡ ಸಂದರ್ಭ ಅದರಲ್ಲೆಲ್ಲ ತುಂಬ ಜನ ಸೇರ್ತಿದ್ರು ಅದೇ ಜಾತ್ರೆಯಲ್ಲಂತೂ ದೊಡ್ಡ ದೊಡ್ಡ ಹೆಸರಾಂತ ನಾಟಕ ಕಂಪ್ನಿಗಳು ಬರ್ತಾಯಿದ್ವಿ ಈ ಮಾಸ್ಟರ್ ಹಿರಣ್ಣಯ್ಯನವ್ರದ್ದು ಬಿಟ್ಟು ಕೊಟ್ಟೂರು ಬಸಪ್ಪನವ್ರದ್ದು ಈ ಥರದ್ದೆಲ್ಲ ಕಂಪ್ನಿಗಳು ಅಲ್ಲಿ ಬಂದು ನಾಟಕಗಳನ್ನು ಮಾಡ್ತಾಯಿದ್ವು ಆಮೇಲೆ ಒಂದು ಎಕ್ಸಿಬಿಷನ್ ಗ್ರೌಂಡ್ ಅನ್ನೋದು ಈ ಮುನ್ಸಿಪಾಲ್ಟಿಯವ್ರ ಮೂಲಕ ನಡೀತಾ ಇತ್ತು ಅಲ್ಲಿ ನಡೆಸ್ತಾ ಇದ್ದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಾಯಾರಾವ್ ಥರದ ವೃಂದಗಳು ಬಂದು ನಾಟಕ ನಾಟ್ಯ ಅಭಿನಯ ಮಾಡ್ತಾಯಿದ್ರು ದೊಡ್ಡ ದೊಡ್ಡ ಸಂಗೀತಗಾರರು ಅಲ್ಲಿ ಬಂದು ಕೂಡ ಕಚೇರಿ ಮಾಡ್ತಿದ್ರು ಹೀಗಾಗಿ ಇಡೀ ಊರೆಲ್ಲ ಹೋಗುವಾಗ ನಮ್ಮನ್ನು ನಾಲ್ಕು ಜನನೂ ಕಟ್ಕೊಂಡು ಅಣ್ಣ ಆಗಲೇ ಬೆಂಗಳೂರಿಗೆ ಬಂದುಬಿಟ್ಟಿದ್ರು ಓದೋಕ್ಕೆ ಎಸ್ ಎಸ್ ಎಲ್ ಸಿ ಮತ್ತು ಆನರ್ಸ್ ಎರಡರಲ್ಲೂ ನಮ್ಮಣ್ಣ ಇಡೀ ಕರ್ನಾಟಕಕ್ಕೆ ಫಸ್ಟ್ ರ್ಯಾಂಕ್ ಚಿನ್ನದ ಪದಕ ಪಡೆದಂಥ ವಿದ್ಯಾರ್ಥಿ ಹಾಗಾಗಿ ಆನರ್ಸ್ ಮಾಡೋಕ್ಕೆ ಅಂತ ಅವ್ರು ಬೆಂಗಳೂರಿಗೆ ಬಂದುಬಿಟ್ಟಿದ್ದಾಗ ನಾವೆಲ್ಲ ನಾಲ್ಕೇ ಜನ ತಾನೇ ಅಮ್ಮ ಒಬ್ಬರು ನಾವು ನಾಲ್ಕು ಜನ ಒಂದು ಸೈನ್ಯ ಕಟ್ಕೊಂಡು ನಾವೇನೇ ಇದಕ್ಕೆ ಹೋಗ್ತಾಯಿದ್ವಿ ಆ ಎಕ್ಸಿಬಿಷನ್ ಗ್ರೌಂಡ್ ನಾವಿದ್ದ ಸ್ಥಳಕ್ಕಿಂತ ಒಂದು 3 ಮೈಲಿಯಷ್ಟು ದೂರದ್ದು ಹಾಸನ ಎಲ್ಲ ಇಡೀ ನಡ್ಕೊಂಡೇ ಓಡಾಡ್ತಾ ಇದ್ದಿದ್ದಲ್ಲಿ ಒಂದು ಜಟ್ಕ ಗಾಡಿ ಕೂಡ ದುಬಾರಿಯಾಗಿತ್ತು ಅಪರೂಪಕ್ಕೆ ಸಿಕ್ಕೋದು ಅಷ್ಟೇ ಆಟೋ ಎಲ್ಲ ಆಮೇಲೆ ನಾವು ಬಿಡೋ ಹೊತ್ತಿಗೆ ಬಂದಿತ್ತು ಅಲ್ಲ ಅಷ್ಟೇ ಅಲ್ಲಿಗೆ ಹೋಗ್ತಿದ್ವಿ ಮತ್ತು ಇಂತಿಂಥ ಕಾರ್ಯಕ್ರಮ ಇದೆ ಅಂತ ಅವ್ರು ಮೊದಲೇ ಸೂಚಿಸಿರ್ತಿದ್ರಲ್ಲ ಅದನ್ನೆಲ್ಲ ನೋಡಿಕೊಂಡೇ ಬರ್ತಿದ್ವಿ ಹೀಗಾಗಿ ಒಳ್ಳೆಯ ಶ್ರೇಷ್ಠ ನರ್ತಕಿಯರ ನೃತ್ಯಾಭಿನಯ ನೋಡುವಂಥ ಅವಕಾಶ ಒಳ್ಳೆಯ ಸಂಗೀತಗಾರರ ಗಾಯನ ಕೇಳುವಂಥ ಅವಕಾಶ ನಾಟಕಗಳನ್ನು ನೋಡಿ ಮೆಚ್ಚುವಂಥ ಅವಕಾಶ ಇವೆಲ್ಲ ಅಮ್ಮನಿಂದಾಗಿನೇ ನಮಗೆ ಸಿಕ್ಕಿತ್ತು ಅಂದರೆ ಪರೋಕ್ಷವಾಗಿ ನಮ್ಮ ಸಂಸ್ಕಾರಗಳನ್ನು ಕಲೆಯ ಕಡೆಗೆ ಹೇಗೆ ರೂಪಿಸಿದ್ರು ಅಂತ ಸಂಗೀತನೂ ಕಲ್ತಿದ್ದು 3 ಜನನ ಸಂಗೀತಕ್ಕೆ ಕಳಿಸಿದ್ರು ಅವ್ರು 4ನೇ ಅವಳನ್ನು ಕಳಿಸ್ತಿದ್ರು ಅವಳು ನನಗೆ ಸರಳೆಗಳೆಲ್ಲ ಬೇಡ ಕೀರ್ತನೆ ಮೊದಲು ಹೇಳ್ಕೊಡಿ ಎಂದಿದ್ದರಿಂದ ಅವಳು ಬರಲಿಲ್ಲ ಅಷ್ಟೇ ಹೊರತು ಉಳಿದಂತೆ ನಾವು ಒಂದಷ್ಟು ಜನ 3 ಜನ ಕಲ್ತ್ಕೊಂಡ್ವಿ ಸಾಕಷ್ಟು ದಿನಗಳ ಕಾಲ ಅದು ಹೀಗೆ ಒಂದು ಕಲಾಭಿರುಚಿ ಕೂಡ ಆ ಚಿಕ್ಕ ವಾತಾವರಣನೂ ಇಷ್ಟೆಲ್ಲ ಅವಕಾಶನೂ ನೆನೆಸ್ಕೊಂಡ್ರೆ ಒಂಥರ ತುಂಬ ದೊಡ್ಡ ವಿಕಾಸಕ್ಕೆ ಒಂದು ಅವಕಾಶ ನನಗೆ ಸಿಕ್ಕಿತ್ತು ನಾನು ಬಳಸ್ಕೊಂಡಿದ್ದೀನೋ ಬಿಟ್ಟಿದ್ದೀನೋ ಅದು ಬೇರೆ ವಿಷಯ ಆದರೆ ಅಂತೂ ಅಂಥ ಸ್ಪರ್ಶಗಳು ಮನಸ್ಸಿಗೆ ದೊರಕಿದ್ವು ಅಂತ ನಂಗೆ ತುಂಬ ಸಂತೋಷ. ಸೊ ಇವತ್ತು ಹಿನ್ನೋಟದಲ್ಲಿ ನೋಡುವ ಹೊತ್ತಿಗೆ ಯಾವ ಅನುಮಾನವೂ ಇಲ್ಲದೆ ಅದೊಂದು ಪ್ರಿವಿಲೇಜ್ಡ್ ಚೈಲ್ಡ್ಹುಡ್ ನಿಮ್ಮದು, ಏಕೆಂದರೆ ಅಷ್ಟೊಂದೆಲ್ಲ ನಿಮಗೆ ಸಿಕ್ಕಿದ್ರಿಂದ. ಮೇಡಮ್, ಹೈಸ್ಕೂಲು ಅನ್ನೋದು ನಮ್ಮೆಲ್ಲರ ಜೀವನದಲ್ಲೂ ಒಂದು ಫಾರ್ಮೇಟಿವ್ ಸ್ಟೇಜ್, ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳುವ ಬಹಳ ನಿರ್ಣಾಯಕವಾದ ಒಂದು ಕಾಲಘಟ್ಟ ಅದು. ಆ ಕಾಲಘಟ್ಟದಲ್ಲಿ ನಿಮ್ಮನ್ನು ಪ್ರಭಾವಿಸಿದ ವ್ಯಕ್ತಿಗಳು, ಪಠ್ಯಕ್ರಮ ಅಥವಾ ನೀವು ಓದಿದ, ನಿಮ್ಮನ್ನು ಪ್ರಭಾವಿಸಿದ ಬಹಳ ಮುಖ್ಯವಾದ ಕೃತಿಗಳು, ಇದ್ರ ಬಗ್ಗೆ ಸ್ವಲ್ಪ ವಿವರಗಳನ್ನು ಕೊಡಿ. ಹೈಸ್ಕೂಲ್ನಲ್ಲಿ ನಾನು ಆವಾಗಿನ ಎಲ್ಲ ಬುದ್ಧಿವಂತ ಮಕ್ಕಳು ಎಲ್ಲರೂ ತಗೊಳ್ತಾಯಿದ್ದು PCM ಮೊದಲು, ಆಮೇಲೆ ಸಂಸ್ಕೃತ ಜೊತೆಗೆ ಇಂಗ್ಲೀಷ್ ಮೀಡಿಯಂ, ಇವಿಷ್ಟು ಇದ್ಬಿಟ್ರೆ ಪರಿಪೂರ್ಣರು ಅವರು ಅಂತ. ಸೊ ನಾನು ಇವೆಲ್ಲದರ ಮೂಲಕ ಹಾದು ಹೋಗಿದ್ದೇನೆ. ಆದರೆ ನನ್ನ ಅದೃಷ್ಟ ಅಂದರೆ ನಮಗೆ ಪಾಠ ಮಾಡೋಕ್ಕೆ ಬರ್ತಾ ಇದ್ದವರು HR ಕೃಷ್ಣಮೂರ್ತಿ ಎನ್ನುವಂಥ ಸೈನ್ಸ್ ಮೇಸ್ಟ್ರ್ ಅವರು. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅಲ್ಲದೇನೆ ಜನರಲ್ ಸೈನ್ಸ್ ಅಂತ ಒಂದು ಇರ್ತಾ ಇತ್ತು, ಅದನ್ನು ಕೂಡ 4 ಬಗೆಯ ತರಗತಿಗಳನ್ನು ಅವರೇ ತಗೊಳ್ತಾಯಿದ್ರು. ಅವರು ಎಷ್ಟು ಒಳ್ಳೆ ಪಾಠ ಮಾಡ್ತಾಯಿದ್ರು ಅಂದರೆ ನಮಗೆ ಅದು ಫಿಸಿಕ್ಸ್ ಇರಲಿ ಕೆಮಿಸ್ಟ್ರಿ ಇರಲಿ ಲ್ಯಾಬೊರೇಟ್ರಿಯಿಂದ ಉಪಕರಣಗಳನ್ನು ತಗೊಂಡು ಬಂದು ಅವುಗಳನ್ನು ವಿವರಿಸಿ ಅದರಲ್ಲಿ ಹೇಗೆ ಪ್ರಯೋಗಗಳನ್ನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೇಳ್ತಾ ಥಿಯರಿಗಳನ್ನು ಹೇಳ್ಕೊಡೋರು. ಅಂದರೆ ಒಂದು ಸೈನ್ಸನ್ನು ಕಲಿಬೇಕಾದ್ರೆ ಅದರ ಪ್ರಾಯೋಗಿಕತೆ ಎಷ್ಟು ಮುಖ್ಯ ಅನ್ನೋದನ್ನು ಎಳೆ ವಯಸ್ಸಿನಲ್ಲೇ ನಮಗವರು ತಿಳುವಳಿಕೆ ಕೊಟ್ಟಿದ್ರು ಅಂತ ನನಗನ್ಸುತ್ತೆ. ಇದು ಪಾಠದ ದೃಷ್ಟಿಯಿಂದ ನಮಗೆಲ್ಲ ಅಚ್ಚುಮೆಚ್ಚಿನ ಮೇಷ್ಟ್ರಾಗಿದ್ದರು ಅವರು. ನಾನು ಕಲಿಕೆಯಲ್ಲಿ ಚುರುಕಾಗಿದ್ದೆ ಅನ್ನೋ ಕಾರಣದಿಂದನೋ ಏನೋ ತುಂಬ ವಾತ್ಸಲ್ಯ ನನ್ನ ಬಗೆಗಿದ್ದು ಇತ್ತು. ನಮ್ಮ ಮನೆಗೂ ಬಂದು ನನಗೆ ಯಾವಾಗಲೂ ವಿಶ್ವಾಸ ತೋರಿಸೋದು. ಆಮೇಲೆ ಪಾಠ ಪ್ರವಚನಗಳಲ್ಲೂ ಕೂಡ ಏನು ತೊಂದರೆ ಬಂದ್ರೂ ಅವರು ಗೈಡ್ ಮಾಡ್ತಾಯಿದ್ರು. ಹಾಗಾಗಿ ಊರಿನಲ್ಲಿ ಓ ಸುಮಿತ್ರಾ ಅಂದರೆ
ಓ ಹೆಚ್ ಆರ್ ಕೆ ಸ್ಟೂಡೆಂಟ ಅಂತ ಗುರುತಿಸೋದು ಒಂದು ಮಾತು. ಬಹುಶಃ ಶಾಲೆ ಮಟ್ಟದಲ್ಲಿ ಅದು ಹಾಗೆ ಪ್ರಚಾರದಲ್ಲಿತ್ತು. ಆ ಕಾಲದಲ್ಲಿ ಅದೊಂದು ಮಾದರಿ ಇತ್ತಲ್ವಾ ಮೇಡಮ್, ವಿದ್ಯಾರ್ಥಿಗಳನ್ನು ಅಧ್ಯಾಪಕರನ್ನು ಹಾಗೆ ನೋಡುವ ಅಂದರೆ ಅದೊಂದು ಆದರ್ಶ ಅನ್ನುವ ಹಾಗೆ. ನಂತರ ಸಾವಿರಾರು ವಿದ್ಯಾರ್ಥಿನಿಯರನ್ನು ವಿದ್ಯಾರ್ಥಿಗಳನ್ನು ಬೋಧಿಸಿ ಹೋಗಿರೋಂಥವ್ರವರು. ಹಾಗೆಯೇ ನಾನು ಆಮೇಲೆ ಎಷ್ಟೋ ಗುರುಗಳನ್ನು ಕಂಡಿದ್ದೀನಿ, ಕಾಲೇಜ್ನಲ್ಲಿರ್ಬೋದು, ಎಮ್ ಎ ಮಾಡುವಾಗಿರ್ಬೋದು, ಎಲ್ಲ ಹಂತಗಳಲ್ಲೂ ಗುರುಗಳು ಯಾವಾಗಲೂ ಇದ್ದೇ ಇರ್ತಾರೆ. ಆದರೆ ಒಂದು ಗುರು ಪೂರ್ಣಿಮೆಯ ದಿನ ನೆನೆಸ್ಕೋಬೇಕು ಅಂದರೆ ನನಗೆ ಹೆಚ್ ಆರ್ ಕೆನೇ ಇವತ್ತಿಗೂ ಕೂಡ ಅಷ್ಟು ಗೌರವಾರ್ಹವಾದ ನಂಬಿಕೆ. ಅವರ ವ್ಯಕ್ತಿತ್ವದ ಮುಖ ಹೇಳಬೇಕು, ಅವರು ಕಠೋರ ಮಾರ್ಕ್ಸ್ವಾದಿ. ಅವರು ಸಿ ಪಿ ಐ ಪಕ್ಷಕ್ಕೇ ಸೇರಿದರು, ಆದರೆ ಸರ್ಕಾರಿ ವೃತ್ತಿಯಲ್ಲಿದ್ದರಿಂದ ತಾತ್ವಿಕವಾಗಿ ಅವರು ಆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಇರಲಿಲ್ಲ. ಹಾಗಾಗಿ ಅವರು ಬರೀ ಅವರ ಬದುಕಿನ ಉದ್ದಕ್ಕೂ ಓದಿದ್ದು ಮಾರ್ಕ್ಸ್ವಾದಿ ಗ್ರಂಥಗಳನ್ನು, ಮಾರ್ಕ್ಸ್ವಾದಿ ವಿಜ್ಞಾನ ಸಾಹಿತ್ಯ ಎಲ್ಲವೂ ಅದಕ್ಕೆ ಸಂಬಂಧಿಸಿದ್ದೆ ಅವ್ರ ಬೀರು ತುಂಬ ಇರ್ತಿತ್ತು. ನಾವು ಅವ್ರ ಮನೆಗೆ ಹೋದಾಗಲೂ ಕೂಡ ಅವ್ರು ತರಿಸ್ತಾ ಇದ್ದ ಸ್ಪುಟ್ನಿಕ್ಕು, ಸೋವಿಯತ್ ಲ್ಯಾಂಡ್ ಇಂಥ ಪತ್ರಿಕೆಗಳನ್ನು ನೋಡಿ ಪ್ರಪಂಚ ಬೇರೆ ಥರನೂ ಇದೆ ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ಹೇಳ್ತಾ ಇದ್ರು. ಮೇಡಮ್, ನಿಮ್ಮ ಆರಾಧ್ಯ ದೈವ ಅನ್ಬೇಕಾದ್ರೆ ಕರಿಬಹುದು ಹೆಚ್ ಆರ್ ಕೆ ಅವರನ್ನು. ಆ ಹೆಚ್ ಆರ್ ಕೆ ಅವರ ಪ್ರಭಾವದಿಂದಲೇ ನೀವು ಮುಂದೆ ವಿಜ್ಞಾನದ ವಿದ್ಯಾರ್ಥಿನಿ ಆದ್ರಿ ಅಂತ ಅನಿಸುತ್ತೆ. ನೀವು ಬಿ ಎಸ್ ಸಿ ಮಾಡಿದವರು ಮೂಲತಃ, ಆ ಬಿ ಎಸ್ ಸಿ ಮಾಡೋದ್ರ ಹಿಂದೆ, ಬಿ ಎಸ್ ಸಿನೇ ಮಾಡಬೇಕು ಅಂತ ಅಂದ್ಕೊಳ್ಳೋದ್ರ ಹಿಂದೆ ಹೆಚ್ ಆರ್ ಕೆ ಅವರ ದಟ್ಟವಾದ ಪ್ರಭಾವ ಇದೆ ಅಲ್ವಾ? ನೀವು ನಿಮ್ಮ ವೃತ್ತಿಜೀವನವನ್ನು ವಿಜ್ಞಾನದಲ್ಲೇ ಮಾಡ್ಕೋಬೇಕು ಅಂತ ಏನಾದರೂ ತೀರ್ಮಾನ ಮಾಡಿದ್ರಾ ಆ ಕಾಲದಲ್ಲಿ? ಹಾಂ ಹೌದು, ಮೇಷ್ಟ್ರ ಹಾಗೆ ಒಳ್ಳೆ ಮೇಷ್ಟ್ರ ಆಗಬೇಕು ಅನ್ನೋದು ಒಂದು ಆದರ್ಶ ಮನಸ್ಸಿನಲ್ಲಿ ಇತ್ತು ಅದು. ಅದರಲ್ಲೂ ವಿಶೇಷವಾಗಿ ನನಗೆ ಕೆಮಿಸ್ಟ್ರಿಯಲ್ಲಿ ಮುಂದುವರಿಬೇಕು ಅಂತ ಹೇಳಿ ತುಂಬ ಅಪೇಕ್ಷೆ ಇಟ್ಕೊಂಡಿದ್ದೆ. ಹಾಗಾಗಿ ಕಾಲೇಜಿಗೆ ಸೇರಿದಾಗಲೂ ಅದೇ ಪಿ ಸಿ ಎಮ್ ಎ ಮುಂದುವರಿತು. ಅದರಲ್ಲೂ ಫಿಸಿಕ್ಸು ಕೆಮಿಸ್ಟ್ರಿ ನನ್ನ ಡಿಗ್ರಿನಲ್ಲಿ ಫಿಸಿಕ್ಸು ಕೆಮಿಸ್ಟ್ರಿ ಮೇಜರ್ ಸಬ್ಜೆಕ್ಟ್ಸ್ ಆಗಿ ತೊಗೊಂಡಿದ್ದೆ, ಮ್ಯಾಥ್ಸು ಮೈನರ್ ಸಬ್ಜೆಕ್ಟ್ ಆಗಿತ್ತು. ಏನಾದರೂ ಮಾಡಿ ಕೆಮಿಸ್ಟ್ರಿಯಲ್ಲಿ ಮುಂದೆ ಹೋಗ್ಬಿಡ್ಬೇಕು ಅಂತ. ಆದರೆ ಅದೊಂದು ಹಾಗಾಗಲಿಲ್ಲ ಅಷ್ಟೆ, ಆ ನಿರೀಕ್ಷೆ ಬದಲಾಯಿತು. ವಿಜ್ಞಾನದ ಅನೇಕ ರೋಚಕ ಸಂಗತಿಗಳ ಹಾಗೆ ನೀವು ವಿಜ್ಞಾನದಿಂದ ಸಂಸ್ಕೃತಕ್ಕೆ ಹೊರಳಿದ್ದು ಕೂಡ ಬಹಳ ರೋಚಕವಾದ ಒಂದು ಸಂಗತಿ ಅಂತ ಅನಿಸುತ್ತೆ ನನಗೆ.